ಜೀಪಲ್ಲಿ ಬರಲೇಬೇಕು. ಜೀಪ್ಗೆ ಎಷ್ಟು ಕೇಳಿದ್ರು? 2,000 ಕೇಳಿದ್ರಾ? ಹಾಂ, ಅದಕ್ಕೆ ಕಳ್ರವರು. ಸೊ ನೀವು ಆಲ್ರೆಡಿ ಗೆಸ್ ಮಾಡಿರ್ಬೋದು, ತಮ್ಮನೇ ನೋಡಿರ್ತೀರ ಎಲ್ಲಿ ಹೋಗ್ತಿದ್ದೀವಪ್ಪ ಅಂದರೆ, ಎಸ್, ಕೋಡಚಾದ್ರಿ ಹಿಲ್ಸ್ಗೆ ಹೋಗ್ತಿದ್ದೀವಿ. ಸೊ ಆ್ಯಕ್ಚುಲಿ ಶಿವಮೊಗ್ಗದಿಂದ ತೀರ್ಥಹಳ್ಳಿಗೆ ಹೋಗಿ ತೀರ್ಥಹಳ್ಳಿ ಒಂದು ಪ್ಲೇಸ್ ನೋಡಿಕೊಂಡು ಇವಾಗ ಕೋಡಚಾದ್ರಿ ಹಿಲ್ಸ್ಗೆ ಬರ್ತಿದ್ದೀವಿ. ನೋಡ್ಬೋದು ನೀವು, ರೋಡೆಲ್ಲ ಆಫ್ ರೋಡ್ ಹೆಂಗಿದೆ ಅಂತ. ಸೊ ಬೈಕ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಎಂಟ್ರಿ ಪಾಯಿಂಟಿಗೆ ಬಂದ್ವಿ, ಬಟ್ ಫಾರೆಸ್ಟ್ ಆಫೀಸರ್ ಅಂತೂ ನಮ್ಮನ್ನು ಸ್ಟಾಪ್ ಮಾಡಿದ್ರು. ಯಾಕಂತ ಗೊತ್ತಿಲ್ಲ, ಬಟ್ ರೀಸನ್ ಕೇಳಿದ್ವಿ. ಸರ್ ಬೈಕ್ ಅಲೋ ಮಾಡ್ತಿಲ್ಲ ಫ್ರಮ್ ಪಾಸ್ಟ್ 5 ಇಯರ್ಸಿಂದ ಅಂದರು. ಯಾಕೆ ಇದಕ್ಕೆ ಏನೋ ಗೌರ್ಮೆಂಟ್ ರೂಲ್ಸ್ ಅಂದರು. ಸೊ ಆಮೇಲೆ ನೀವು ನೋಡ್ಬೋದು, ನಾನು ಗಾಡಿ ಅಲ್ಲೇ ಸೈಡ್ಗೆ ಹಾಕಿದೆ. ನಮ್ಮ ಫ್ರೆಂಡ್ ಹೋಗಿ ಟಿಕೆಟ್ ಕೌಂಟ್ರಲ್ಲಿ ಕೇಳ್ತಿದ್ರು, ಲೈಕ್ ಎಲ್ಲ ಟಿಕೆಟ್ ಪ್ರೈಸ್ ಎಲ್ಲ ಎಷ್ಟು ಅಂತ. ಆಮೇಲೆ ತಗೊಂಡು ಎಂಟ್ರಿ ಫೀಸ್ ತಗೊಂಡು, ಆಮೇಲೆ ಹಂಗೆ ಪಕ್ಕದಲ್ಲಿ ಜೀಪ್ ಇತ್ತು, ಯಾವುದೋ ಹಂಗೆ ಮಾತಾಡಿಕೊಂಡು ಇಬ್ಬರಿಗೆ ಸಮ್ 350 ಪರ್ ಈಚ್ ಮೆಂಬರು 350 ಅಂದರು. ಓಕೆ ಫೈನ್ ಅಂತ 700 ಕೊಟ್ಟು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸೊ ಬನ್ನಿ ನೋಡೋಣ. ಇದು ಇತ್ತು ರೀ, ಮುಂಚೆ ಈ ಥರ ಎಲ್ಲ ಮಣ್ಣಾಕಿರೋದು ಈ ಥರ. ಓ ಮೈ ಗಾಡ್, ಗಾಡಿ ಆಗ್ತಿರ್ಲಿಲ್ಲ. ಅದು ಹೆಂಗೆ So we're in the top of the mountain, man. Wow, just looking like a wow ಅನ್ಬೋದು. ನೋಡಿ ಯಾವ ಥರ ಇದೆ ನಮ್ಮ ನೇಚರ್. ಈ ಪ್ರಕೃತಿನ ನೋಡ್ತಿದ್ರೆ ಇಲ್ಲೇ ಇದ್ಬಿಡ್ಬೇಕು, ಇಲ್ಲೇ ಸ್ಟೇ ಆಗಬೇಕು ಅನಿಸುತ್ತೆ. ಆ ಫಾಗು, ಆ ನೇಚರು ಎಷ್ಟು ಸುಂದರವಾಗಿದೆ ನೋಡಿ. ನೀವು ಬನ್ನಿ, ಎಕ್ಸ್ಪ್ಲೋರ್ ಮಾಡಿ. ಆ ಮನೆಯಲ್ಲೇ ಇಟ್ಕೊಂಡು 4 ಗೋಡೆ ಮಧ್ಯೆ ಎಂತ ಮಾಡ್ತೀರಾ ಬೆಂಗಳೂರಲ್ಲಿ, ಪಬ್ಬು ಇದು ಅಂದ್ಕೊಂಡು. ಬನ್ನಿ, ನಮ್ಮ ನೇಚರ್ನ ಫೀಲ್ ಮಾಡಿ. ನೋಡಿ ಯಾವ ಥರ ಇದೆ. ನೋಡ್ತಿದ್ರೆ 2 ಕಣ್ಣು ಸಾಕಾಗ್ತಿಲ್ಲ. ನನಗಂತೂ ಇಲ್ಲೇ ಇದ್ಬಿಡೋಣ ಅನಿಸುತ್ತೆ. ನೀವೇನಂತೀರಾ? ಸೊ ಬೇಗ ಬನ್ನಿ, ಎಲ್ಲ ಬೆಂಗಳೂರು ಬಿಟ್ಟು ಈ ಕಡೆ ವೀಕೆಂಡ್ಸಲ್ಲಿ ಬನ್ನಿ, ಎಕ್ಸ್ಪ್ಲೋರ್ ಮಾಡಿ. ಓಹ್, ಹೆವಿ ಡಸ್ಟ್. ವಾಹ್, ಆ್ಯಕ್ಚುಲಿ ನೀವು ನೋಡ್ಬೋದು ನಮ್ಮ ಏರ್ ಕಲರ್ ಎಲ್ಲ ಯಾವ ಥರ ಚೇಂಜ್ ಆಗಿದೆ ಅಂತ. ಏನಿದೆ ಇದರಲ್ಲಿ? ಇದೆ ಲಾಸ್ಟ್
ವಾವ್, ಇದೇ ನೋಡಿ ನಮ್ಮ ಟಾಪ್ ಆಫ್ ದ ವ್ಯೂ ಆಫ್ ಕೊಡಚಾದ್ರಿ ಹಿಲ್ಸ್. ಎಷ್ಟು ಚಂದ ಮಾರ್ರೆ. ಸೊ ಹಿಂಗೆ ಇದೊಂದು 360 ಡಿಗ್ರಿ ವ್ಯೂ. ಇನ್ನು ಸ್ವಲ್ಪ ಲೆಫ್ಟಿಗೆ ಬಂದರೆ ಇದೊಂದು ಕೊಳ ಇದೆ. ಸೊ ಇದು ನೀರು ಕುಡ್ಲಿಕ್ಕೆ ತುಂಬ ಚೆಂದ ಇತ್ತು. ಅದ್ರ ಮೇಲೆ ಹೋದರೆ ಒಂದು ವ್ಯೂ ಪಾಯಿಂಟ್ ಇದೆ. ಇದೊಂದು ದೇವಸ್ಥಾನ. ಓವರಾಲ್ ಒಂದು 3-4 ದೇವಸ್ಥಾನ ಇರ್ಬೋದು. ಇನ್ನು ಸ್ವಲ್ಪ ಮುಂದೆ ಜೀಪ್ ಎಲ್ಲ ಇಲ್ಲೇ ಸ್ಟೇ ಆಗೋದು. ಸೊ ಸ್ಟೇ ಆಗೋದಂದರೆ ಎಲ್ಲರನ್ನೂ ಡ್ರಾಪ್ ಮಾಡಿ ಅವ್ರಿಗೊಂದು ಟೈಮ್ ಕೊಡ್ತಾರೆ, 1.5 hour ಥರ, ಹೋಗಿ ಎಲ್ಲ ಎಕ್ಸ್ಪ್ಲೋರ್ ಮಾಡ್ಕೊಂಡು ಬನ್ನಿ ಅಂತ. ಸೊ ನೋಡ್ಬೋದು ಓವರಾಲ್ ಒಂದು 30-35 ಜೀಪ್ಸ್ ಇಲ್ಲೇ ಇತ್ತು. ಆಮೇಲೆ ಇನ್ನೊಂದು ಏನಂದರೆ ಮೌಂಟೇನ್ ಲೈಕ್ ಅಡ್ವೆಂಚರ್ ಮಾಡಲಿಕ್ಕೆ ಮಹೇಂದ್ರ ಜೀಪೇ ಬೆಸ್ಟ್. ಯಾಕಂದರೆ ಟು ಬಿ ಫ್ರ್ಯಾಂಕ್ ಆಫ್ ರೋಡರ್ ಬೈಕಲ್ಲಂತೂ ಬರೋಕ್ಕಾಗ್ತಿರ್ಲಿಲ್ಲ. ನಾನು ಬೈಕ್ ಮಾತ್ರ ಆಮೇಲೆ ಕಾರಲ್ಲಿ ಜೀಪಲ್ಲಿ ತರಬೇಕಿತ್ತೇನೋ, ಆ ಥರ ಇತ್ತು ರೋಡಂತೂ. ಸೊ ನೋಡ್ಬೋದು ಅಲ್ಲೊಂದು ಜೀಪ್ ಹೋಗ್ತಿದೆಯಲ್ವಾ. ಸೊ ಮೇಲೆ ಹೋಗಿ ಅಲ್ಲೊಂದು ಗೆಸ್ಟ್ ಹೌಸ್ ಥರ ಇದೆ. ಆ ಗೆಸ್ಟ್ ಹೌಸ್ ಅಂದರೆ ಅಲ್ಲೋಗಿ ನಾವು ಸ್ವಲ್ಪ ಸ್ಟೇ ಆಗ್ಬೋದು, ರೆಸ್ಟ್ ಮಾಡ್ಬೋದು. ಅಲ್ಲೋಗಿ ಡ್ರಾಪ್ ಮಾಡ್ತಾರೆ. ಆಮೇಲೆ ಅಲ್ಲಿಂದ ನಮಗೆ ಒಂದು ಟೈಮ್ ಕೊಡ್ತಾರೆ, ಇಷ್ಟು ಡ್ಯೂರೇಷನಲ್ಲಿ ಹೋಗಿ ರಿಟರ್ನ್ ಬರಬೇಕು ಅಂತ. ಅವ್ರು ರಿಟರ್ನ್ ಎಕ್ಸಿಟ್ ಬಂದಾಗ ಜೀಪ್ಸ್ ಇಲ್ಲೇ ಇರುತ್ತೆ, ಆಮೇಲೆ ರಿಟರ್ನ್ ಬರ್ಬೋದು. ಸೊ ಇದು ನಾನು ನಮ್ಮ ಫ್ರೆಂಡು ಲಾಸ್ಟ್ ಪಾಯಿಂಟು. ಚಿಯರ್ಸ್, ನೆಕ್ಸ್ಟ್ ವಿಡಿಯೋಲಿ ಸಿಗೋಣ.